ನಮಸ್ಕಾರ, ವೆಲ್ಕಮ್ ಟು ರೇಖಾಸ್ ವ್ಲಾಗ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಉಪಯೋಗಿಸಬಹುದಾದಂತಹ ಒಂದು ಒಳ್ಳೆಯ ಮನೆಮದ್ದನ್ನ ಹೇಳ್ತಾ ಇದ್ದೀನಿ. ನಾನು ಯಾವ ಆಯುರ್ವೇದಿಕ್ ಅಥವಾ ಮನೆಮದ್ದಿನ ಬಗ್ಗೆ ಹೇಳ್ತಾ ಇದ್ದೀನಿ, ಅದರ ಉಪಯೋಗ ಏನು ಅಥವಾ ಅದನ್ನ ಹೇಗೆ ಉಪಯೋಗಿಸಬೇಕು ಅಂತ ತಿಳ್ಕೊಬೇಕಾದ್ರೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ನಾನಿವತ್ತು ಹೇಳ್ತಾ ಇರೋದು ಬೇಸಾಳ ಅಥವಾ ಆಡುಸೋಗೆ ಅಥವಾ ಆಡುಮುಟ್ಟದ ಸೊಪ್ಪಿನ ಬಗ್ಗೆ. ಇದು ನೆಗಡಿ ಮತ್ತು ಕೆಮ್ಮಿಗೆ ಒಳ್ಳೆಯ ಔಷಧ. ಹಾಗೆ ಮೈಲ್ಡ್ ಫೀವರ್ ಏನಾದ್ರು ಇದ್ರೆ ಅದಕ್ಕೆ ಸಹ ಇದರ ಕಷಾಯವನ್ನು ಕುಡಿಯೋದ್ರಿಂದ ಫೀವರ್ ಕಂಟ್ರೋಲಿಗೆ ಬರುತ್ತೆ. ಕೆಲವೊಂದು ಮಕ್ಕಳಲ್ಲಿ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ, ಅವರು ಇನ್ಹೇಲ್ ಮಾಡ್ತಾ ಇರ್ತಾರೆ. ಸೊ ಅಂತಹ ಮಕ್ಕಳು ಅಥವಾ ವೃದ್ಧರು ಯಾವುದೇ ಏಜ್ನವ್ರಾಗಿರ್ಬಹುದು, ಇದರ ಕಷಾಯವನ್ನ ಕುಡಿಯೋದ್ರಿಂದ ವೀಸಿಂಗ್ ಪ್ರಾಬ್ಲಮ್ ಕಂಟ್ರೋಲಿಗೆ ಬರುತ್ತೆ. ಇನ್ಹೇಲ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ನಾನಿವತ್ತು ಅದರ ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. 1 ಗ್ಲಾಸಷ್ಟು ನೀರನ್ನ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಗೇನೆ 2 ಎಲೆನ ತಗೊಂಡಿದ್ದೀನಿ. ಚಿಕ್ಕ ಮಕ್ಳಿಗಾದ್ರೆ ಒಂದೇ ಎಲೆ ಸಾಕು, ಅಥವಾ ಚಿಕ್ಕ ಚಿಕ್ಕ ಎಲೆ ಹಾಕೋಬಹುದು. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ಯೂಚರ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಸ್ನು ತಪ್ಪದೆ ನೋಡಿ. ಅಡ್ಸೋಗೆ ಎಲೆನ ನಾನು ಕೈಯಲ್ಲೇ ಈ ರೀತಿ ಮುರಿದ್ಬಿಟ್ಟು ಹಾಕೊಂಡಿದ್ದೀನಿ. ಇದನ್ನ ಈಗ ಕುದಿಸ್ಬೇಕು. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿ ಬಂದ್ಮೇಲೆ ಇದಕ್ಕೆ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಶುಗರ್ ಏನಾದ್ರು ಇದೆ ಅಂದ್ರೆ ಅವರು ಬೆಲ್ಲ ಹಾಕದೆ ಹಾಗೆ ಸಹ ಮಾಡ್ಕೊಂಡು ಕುಡಿಬಹುದು. ಈಗ ಚೆನ್ನಾಗಿ ಕುದಿಸ್ಬೇಕು. ಇದನ್ನ 1 ಗ್ಲಾಸ್ ಅಷ್ಟು ಇಟ್ರೆ ಅದು ಅರ್ಧ ಗ್ಲಾಸ್ ಅಷ್ಟು ಆಗ್ಬೇಕು, ಅಷ್ಟು ಕುದಿಸ್ಕೊಂಡಿದ್ದೀನಿ. ಇದು ತುಂಬಾ ಕಹಿ ಇರೋದ್ರಿಂದ ಬಿಸಿ ಇರುವಾಗ ಕುಡಿಯೋದು ಕಷ್ಟ. ಅದಕ್ಕೆ ಸ್ವಲ್ಪ ಆರಿದ್ಮೇಲೆ ಕುಡಿಬಹುದು. 1/4 ಗ್ಲಾಸಿಂದ ಅರ್ಧ ಗ್ಲಾಸದವರೆಗೆ ಕುಡಿದ್ರೆ ಸಾಕು. ತುಂಬಾ ಕುಡಿಯೋದು ಬೇಡ. ಅದು ಸ್ವಲ್ಪ ಹೀಟು, ಸ್ವಲ್ಪ ಮೆಡಿಸಿನ್ ತರ ತಗೋಬೇಕಿದ್ನ. ಚಿಕ್ಕ ಮಕ್ಳಿಗಾದ್ರೆ 1/4 ಗ್ಲಾಸ್ ಸಾಕು, ದೊಡ್ಡವರಿಗಾದ್ರೆ ಅರ್ಧ ಗ್ಲಾಸು. ದಿನಕ್ಕೆ 2-3 ಸಲ ತಗೋಬೇಕು. ಕೋಲ್ಡ್ ಕಾಫ್ ಮತ್ತೆ ಮೈಲ್ಡ್ ಫೀವರ್ ಇರೋರು ಅದು ಕಂಟ್ರೋಲಿಗೆ ಬರೋವರೆಗೆ ತಗೋಬೇಕು. ಹಾಗೆ ವೀಸಿಂಗ್ ಪ್ರಾಬ್ಲಮ್ ಇರೋರು ಒಂದ್ ಸ್ವಲ್ಪ ದಿವಸ ಕಂಟಿನ್ಯೂಸ್ ಆಗಿ ತಗೋಬೇಕು. ಈ ಗಿಡ ಸಾಮಾನ್ಯವಾಗಿ ಹೊಲಗದ್ದೆಗಳ ಅಂಚುಗಳಲ್ಲಿ, ಬೇಲಿ ಅಂಚುಗಳಲ್ಲಿ ಇರುತ್ತೆ. ಇದು ಯಾವಾಗ್ಲೂ ಸಿಗುವವರು ಇದನ್ನ ಫ್ರೆಶ್ ಆಗಿ ಯೂಸ್ ಮಾಡಬಹುದು, ಹಸಿ ಎಲೆನ ಯೂಸ್ ಮಾಡಬಹುದು. ಸಿಗಲ್ಲ ಅನ್ನೋರು ಇದು ಸಿಕ್ಕಾಗ ಎಲೆಗಳನ್ನ ತಂದ್ಬಿಟ್ಟು ಚೆನ್ನಾಗಿ ತೊಳೆದು ನೆರಳಿನಲ್ಲಿ ಒಣಗಿಸಿ ಇಟ್ಕೋಬಹುದು. ಪುಡಿ ಮಾಡೋದು ಬೇಡ, ಪುಡಿ ಮಾಡಿದ್ರೆ ತುಂಬಾನೇ ಕಹಿ ಆಗುತ್ತೆ. ಸೊ ಒಣಗಿಸಿಟ್ಕೊಂಡು ಮಾಡುವಾಗ ಅದನ್ನ ಕೈಯಲ್ಲಿ ಮುರಿದ್ಬಿಟ್ಟು ಹಾಕಿದ್ರೆ ಆಗುತ್ತೆ. ಇಂಗ್ಲಿಷ್ ಮೆಡಿಸಿನ್ ತರ ಸೈಡ್ ಎಫೆಕ್ಟ್ ಇರಲ್ಲ, ಮತ್ತೆ ತುಂಬಾನೇ ಒಳ್ಳೆ ಪರಿಣಾಮ ಕೊಡುತ್ತೆ. ಫ್ರೆಂಡ್ಸ್, ಇವತ್ತಿನ ನನ್ನ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ. ನನ್ನೆಲ್ಲ ವಿಡಿಯೋಸ್ನು ತಪ್ಪದೆ ನೋಡಿ. ಇನ್ನೂ ಹೆಚ್ಚೆಚ್ಚಿನ ವಿಡಿಯೋಸ್ನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ನೀಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್. ಬಾಯ್ ಬಾಯ್.